ಅವ್ರಿಗೆ ಟೀ ಕೊಟ್ಟಿಗೆ ಬರ್ತದೆ. ಹಾಗೆ ನಿನ್ನೆ ಟೈಮಲ್ಲಿ ನಾನು ಸ್ವಲ್ಪ ಬೇಗ ಬಂದೆ, 7:15 ಆಗುವಾಗ ಬರುವಾಗ ಈ ಮಾಸೂಪ ಜನರಲ್ ಸ್ಟೋರಲ್ಲಿ ಗಲಾಟೆ ತಗೊಂಡು ನಾನು ಅವನ ಹತ್ರ ಹೋಗಿ ವಿಚಾರಿಸಿದೆ ಏನಂತ. ಅವನೇಳಿದ ಅಲ್ಲ ನನ್ನ ಅಂಗಡಿ ಶಾಪಿಗೆ ಒಬ್ಬ ಬಂದು ಕೆಲಸದವನಿಗೆ ಬೈದ, ಅದಕ್ಕೆ ನಾನು ಅವನಿಗೆ ಏಕವಚನದಲ್ಲಿ ಮಾತಾಡಿದೆ ಅಂತ. ಆಯ್ತು, ಅಷ್ಟೇಲಿ ನಾನೇನು ಮಾಡಿ, ನನಗೆ ಇದು ಬೇಡ ಅಂತೇಳಿ ನಾನು ಪುನಃ ಟೀ ಅಂಗಡಿ ಹೋಗಿ ಕೂತ್ಕೊಂಡೆ. ಟೀ ಅಂಗಡಿ ಹೋಗಿ ಕೂತ್ಕೊಳ್ಳುವಾಗ ಇವನು ಅಲ್ಲಿ ನಮ್ಮದು ಜಂಕ್ಷನಲ್ಲಿ ಒಂದು ಮಿಲ್ಕ್ ಶಾಪ್ ಉಂಟು, ಅಲ್ಲಿ ಹೋಗಿ ಅವನ ಹತ್ರ ಗಲಾಟೆ ಮಾಡಿ ಅವನಿಗೆ ಸ್ವಲ್ಪ ಹೊಡೆದ. ಮತ್ತು ನಾನು ಅಲ್ಲಿ ಹೋಗಿ ನೋಡಿದೆ, ಪುನಃ ನಾನು ಹಿಂದ್ಗಡೆ ಬಂದೆ. ಬಂದು ನಾನು ಜನತಾ ಜನರಲ್ ಸ್ಟೋರಲ್ಲಿ ಹೋಗಿ ಕೂತ್ಕೊಂಡೆ. ಕೂತ್ಕೊಳ್ಳುವಾಗ ಇವನು ಅವನೊಂದು ಶೆಡ್ ಉಂಟು, ಆ ಶೆಡ್ ಒಳಗಡೆ ಹೋಗುದು ಬರೋದು ಹೋಗುದು ಬರೋದು ಮಾಡ್ತಾ ಇದ್ದ. ಆವಾಗ ಅವನಿಗೆ ಅಲ್ಲಿ ಒಳಗಡೆ ಹೊಡಿತಾ ಇದ್ದಾನೆ. ನಾನು ಅಲ್ಲಿ ನೋಡಿಕೊಂಡು ಸುಮ್ಮನೆ ಕೂತ್ಕೊಂಡೆ. ಯಾಕೆ ಹೇಳಿದರೆ ಅವನು ಸ್ವಲ್ಪ ಈ ನಶ್ಯದಲ್ಲಿ ಅಲ್ಲಿದ್ದ. ಹಾಗೆ ನಾನು ಹೋದರೆ ನನಗೆ ಚೂರಿ ಹಾಕೋದು ಅಂತ ಹೇಳಿ ನಾನು ಹತ್ತಿರ ಹೋಗಲಿಲ್ಲ. ಮತ್ತು ಅವನಿಗೆ ಅಲ್ಲಿ ಹೊಡೆದು ನೆಲದಲ್ಲಿ ಕೂತ್ಕೊಳಿಸಿದ. ಕೂತ್ಕೊಳಿಸಿದ ನಂತರ ಇವನು ಅವರ ಅಂಗಡಿಗೆ ಬಂದು, ಯಾರು ಜನರು ಮಾಸ್ಟರ್ ಜನರು ಅವರು ಅವನ ಅಂಗಡಿಗೆ ಬಂದು ಸಿಗರೆಟ್ ಮತ್ತು ಲೈಟರ್ ತಗೊಂಡು ಬಂದು ಅವನಿಗೆ ಬೆಂಕಿ ಕೊಟ್ಟಿದ್ದ. ಅವನು ಪೆಟ್ರೋಲ್ ನಾನು ಜನರಲ್ ಸ್ಟೋರಲ್ಲಿ ಕೂತ್ಕೊಂಡು ನಾನು ನೋಡಿದ್ದೇನೆ. ನನಗೆ ಹತ್ತಿರ ಹೋಗಿ ಆಗಲ್ಲ, ಯಾಕೆ ಹೇಳಿದರೆ ಇವನು ನನಗೇನು ಮಾಡಿದ್ರೆ ಅಂದರೆ ನಾನು ಭಯಪಟ್ಟು ನಾನು ಹತ್ತಿರ ಹೋಗಲಿಲ್ಲ. ಅವನು ಆ ಕಡೆ ಈ ಕಡೆ ಒಳಗಡೆ ಓಡ್ತಾ ಇದ್ದಾನೆ. ಮತ್ತು ಅವನೇನು ಮಾಡಿದ, ನನ್ನ ಹತ್ರ ಬಂದು ನನ್ನ ಹತ್ರ ಹೇಳಿದ, ನನ್ನ ಕೈ ಉರಿತ ಉಂಟು, ಅವನಿಗೆ ಶಾರ್ಟ್ ಸರ್ಕ್ಯೂಟ್ ಆಯ್ತು. ಇದೆಲ್ಲ ನಾನು ನೋಡಿ ನಾನು ಸುಮ್ಮನೆ ಕೂತ್ಕೊಂಡೆ, ನನಗೆ ಇದೆಲ್ಲ ಬೇಡ ಅಂತೇಳಿ. ಇವಾಗ ಅದೇ ನಾನು ಸಾಕ್ಷಿಯಲ್ಲಿ ಬಿಟ್ಟೆವು. ಒಂದು ಆ ಒಂದು ಮಗು ಇದು ಅವನೊಂದು ಆ ಹುಡುಗ ಒಂದು ಮಗು ಥರ ಅವನು, ಅವನಿಗೆ ಎಂತಂತ ಗೊತ್ತಿಲ್ಲ. ಯಾವ ಮೂಲದ ಅವನು ಯಾವ ಮೂಲದ ಅವನು ಅಂತ ಗೊತ್ತಿಲ್ಲ. ಒಂದು 35 ಆಗಿರ್ಬೋದು. ಕೊರೋನಾ ಟೈಮಲ್ಲಿ ಈ ಅಂಗಡಿ ಬಂದು ಮಾಡಿದ್ರು. ನನ್ನ ಸ್ನೇಹಿತರೆಲ್ಲ ಅವನಿಗೆ ಸ್ವಲ್ಪ ಇದು ಕೊಟ್ಟರು ಆದ್ಯದಲ್ಲಿ. ಇವನು ಏನು ಸಹ ಕೊಡುದು ಸಹ ಇಲ್ಲ. ಇವನು ಡೈಲಿ ತಿನ್ನಲ್ಲ, ಅವನಿಗೆ ಬಡಿಯೋದು ಅದೇ ಮಾಡಿದವನು. ಹಾಂ, ಮುಂಚೆ ಅವನು ಯಾವಾಗ ಬಂದಿದ್ದಾನೆ ಆ ಟೈಮಿಂದ ಅವನಿಗೆ ಹೊಡಿತಾ ಇದ್ದಾನೆ. ಮತ್ತು ಅವನು ಡ್ರಗ್ಸ್ ಗಾಂಜಲ್ಲ ತೆಗಿತಾನೆ. ಯಾರು ಮಾಸ್ಟರ್ ಇಲ್ಲಿ ಎಲ್ಲರಿಗೂ ಗೊತ್ತುಂಟು. ಮತ್ತು ಅವನ ಹತ್ರ ಯಾರು ಮಾತಾಡಲಿಕ್ಕೆ ಸಹ ಹೋಗಲ್ಲ, ಯಾಕೆಂದರೆ ಅವನು ಜನ ಸರಿ ಇಲ್ಲ. ಜನರಿಗೆ ಹೊಡಿತಾನೆ, ಚಾಕು ತೋರಿಸುವುದು, ದೊಣ್ಣೆಯಲ್ಲಿ ಹೊಡೆಯುವುದು, ತುಂಬ ಸಲ ಈ ಘಟನೆ ಎಲ್ಲ ಆಗಿದೆ. ಕಂಪ್ಲೇಂಟ್ ಮಾಡಿದ್ದೇವೆ, ಸ್ಟೇಷನಲ್ಲಿ ಕಂಪ್ಲೇಂಟ್ ತೆಗಲಿಲ್ಲ. ಸ್ಟೇಷನಲ್ಲಿ ಹೇಳಿದ್ರು ಅವನನ್ನು ಚೆನ್ನಾಗಿ ನೋಡ್ತಾನಲ್ಲ ಅಂತ. ಅಲ್ಲೇ ಇರಲಿ ಅವನು, ಕಂಪ್ಲೇಂಟ್ ಕೊಟ್ಟಿದ್ದೇವೆ ಸ್ಟೇಷನ್, ಅವನು ಚೆನ್ನಾಗಿ ನೋಡ್ತಾನಲ್ಲ ಅಂತ. ಇವಾಗ ಅವರಿಗೆ ಗೊತ್ತಾಯ್ತು, ಚೆನ್ನಾಗಿ ನೋಡ್ತಾ ಅಲ್ಲ ಹಾಲಾಗಿ ನೋಡ್ತಾನೆ. ಸ್ಟೇಷನ್ಗೆ ನನಗೆ ತನಿಖೆ ಆಗಿದ, ನಾನು ಇದೇ ಥರ ನಿನ್ನನ್ನು ಸಹ ಸುಳಿಸ್ತೇನೆ ಅಂತ. ಈ ಘಟನೆ ನಾನು ಸ್ಟೇಷನ್ಗೆ ಹೋಗಿದ್ದೆ ನಿನ್ನೆ ರಾತ್ರಿ. ಅವಾಗ ನನ್ನ ಹತ್ರ ಹೇಳಿದ, ಇದೇ ಥರ ನಿನ್ನನ್ನು ಸಹ ಸುಳಿಸ್ತೇನೆ, ನಿನಗೆ ಬೇಡ ಇದೆಲ್ಲ ಅಂತ. ಸುಳ್ಳು ನಾಳೆ ನಾನು ಸುಳ್ಳೇಳುದಲ್ಲ, ಇಷ್ಟದನ್ನು ಪ್ಯಾಕಿಂಗ್ ನ್ಯೂಸ್ ನಾನು ಹೇಳುದು ಅಷ್ಟೇ ಅಂತ. ಪೊಲೀಸ್ನವರು ಎದುರಲ್ಲೇ ಈ ಮಾತು ಹೇಳಿ ಧಮಕಿ. ಮೊಹಮ್ಮದ್ ಅಜರುದ್ದೀನ್ ತುಂಬ ಸಲ ಹೊಡಿತಾ ಇದ್ದ ಇಲ್ಲಿ. ನಾವು ಇಲ್ಲಿ ಒಂದ್ಸಲ ಎಲ್ಲ ಗಲಾಟೆ ಆಗಿತ್ತು, ನಮ್ಮ ಕೈಗೆ ಹೊಡೆದು ಒಂದ್ಸಲ ಕೈಯೆಲ್ಲ ಕ್ರ್ಯಾಕ್ ಆಗಿತ್ತು. ಆವಾಗ ನಾವು ಇಲ್ಲಿ ಹೊಡೆದಾಗ ಇಲ್ಲಿ ಎಲ್ಲ ನಮ್ಮ ತಡೆ ಮಾಡಿದ್ರು, ಅವ್ನು ಸರಿ ನೋಡ್ತಾನಲ್ಲ ಯಾಕೆ ಇಲ್ಲಿ ಮಾಡಿದ್ರು. ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಸಹ ಕೊಟ್ಟೆವು ನಾವು. ಪೊಲೀಸಲ್ಲಿ ಕಂಪ್ಲೇಂಟ್ ಕೊಡುವಾಗ ಅವ್ರು ಇಲ್ಲಿ ಅವ್ನು ಚೆನ್ನಾಗಿ ನೋಡ್ತಾನಲ್ಲ, ಅಲ್ಲಿ ಇರಲಿ, ಅವನು ಸುದ್ದಿ ಇಲ್ಲಲ್ಲ ಅವನಿಗೆ, ಅಲ್ಲಿ ಇರಲಿ. ಯಾರು ಕಂಪ್ಲೇಂಟ್ ಮಾಡಿ ಯಾರು ಇದು ಮಾಡಿ ಕೇರ್ ಮಾಡಲಿಲ್ಲ. ಈಗ ನೋಡಿ ಸತ್ತು ಅದು ಆ ಹುಡುಗ ಯಾವ್ದಾರೆ ಅವನು ಯಾರು ಕೆಲಸ ಮಾಡಿದ್ದಾರೆ ಕೊಲೆ ಆಗಿದ್ದಾನಲ್ಲ ಅವನು ಅಷ್ಟು ಬುದ್ಧಿ ಬುದ್ಧಿ ಇಲ್ಲ, ಸರಿ ಸುದ್ದಿ ಇಲ್ಲ. ಖಾಲಿ ಅವನಿಗೆ ತಿನ್ನಿಗೆ ಸಿಕ್ಕಿದ್ರೆ ಇದಕ್ಕೆ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾನೆ. ಒಂದು ದಿನ ಅವ್ರು ಹೊಡೆಯುವುದೇ ಇಲ್ಲ. ಈ ಹೊಡೆದವನು ಜನ ಸರಿಯೇ ಇಲ್ಲ. ಡ್ರಗ್ಸ್ ಇದು ಎಲ್ಲರ ಹತ್ರ ಇಲ್ಲಿ ಎಲ್ಲ ಹಾಂ ಎಲ್ಲ ಹತ್ರ ಗಲಾಟೆ ಮಾಡಿದ್ರು. ಡ್ರಗ್ಸ್ ಹೊಡೆದು ಎಲ್ಲರ ಹತ್ರ ಗಲಾಟೆ ಮಾಡಿದ್ವಿ. ನಿನ್ನೆ ಡ್ರಗ್ಸ್ ಹೊಡೆದ ಇದ್ದ ಅವನು ಕಾರ್ಡ್ ನೋಡುವಾಗಲೇ ಗೊತ್ತಾಗುತ್ತೆ. ಡ್ರಗ್ಸ್ ಹಾಂ ಡ್ರಗ್ಸ್ ಸೇಲ್ ಮಾಡ್ತಾನೆ, ಗಾಂಜಾ ಎಲ್ಲ ಎಲ್ಲ ಉಂಟು. ಇದ್ರ ಬಗ್ಗೆ ಪೊಲೀಸ್ ಆಲ್ರೆಡಿ ಉಂಟು ಕಂಪ್ಲೇಂಟ್ ಅವನಿಗೆ. ಯಾರು ಅಷ್ಟೇ ಇದ್ರ ಬಗ್ಗೆ ನಿನ್ನೆ ನಾವು ಕಂಪ್ಲೇಂಟ್ ಮಾಡಿ ಅವ್ರ ಹತ್ರ ಹೇಳಿದ್ದೇವೆ, ಅವ್ನು ಡ್ರಗ್ಸ್ ತೆಗೆದೆಲ್ಲ ಈ ಥರ ಮಾಡ್ತಾ ಇದ್ದಾನೆ.
ಚೂರಿ ಆಗ್ಬೋದು ಅಂತ ಹೇಳಿ ನನಗೊಂದು ಭಯ ಅದಕ್ಕೆ ನಾನು ಹತ್ತಿರ ಹೋಗಲಿಲ್ಲ ನನ್ನೊಟ್ಟಿಗೆ ಬಂದ ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಯಿತು ಅವನು ಸುಟ್ಟು ಹೋದ ಅಂತ ನನಗೆ ವಿಷಯ ಗೊತ್ತು ನಾನು ಎಂತ ಸಹ ಅವನ ಹತ್ರ ಮಾತಾಡಲಿಲ್ಲ ಅವನ ಹೇಳಿ ನನ್ನ ಕೈಯೆಲ್ಲ ಉರಿತಾ ಉಂಟಂತ ಅದ ನಂತರ ಅವನೇನು ಮಾಡಿದ ಅವನನ್ನು ಇಲ್ಲಿ ಬಿಟ್ಟು ಇವನು ಹಾಸ್ಪಿಟ್ಲಿಗೆ ಹೋದ ಇವನ ಕೈ ಸುಟ್ಟು ತೋರಿಸಲಿಕ್ಕೆ ಕೈ ಸುಟ್ಟಿದೆ ಇವನ ಕೈ ಸುಟ್ಟಿದೆ ಅದರ ನಂತರ ನಾನು ಇಲ್ಲಿಂದ ಹೊರಟಿದ್ದೆ